हाय फ्रेंड्स नमस्कार वेलकम बैक टू आवर चैनल। सो इवत्तिन वीडियो दली नावु इगा गर्भिणी आगिद नंतर तुम्बाने संदेह इरुत्ते ई विषयद बग्गे। प्रेग्नेंसी टाइम अल्ली देवस्थान के होगबारदु मत्ते मनेयल्ली दीप हच्चबारदु तेंगिनकाय ओडिबारदु अदे रीति 7 तिंगळु आगिद नंतर यावदे रीति देवस्थान के होगलेबारदु अंतेल्ल हेळ्तिर्तारे। इदरल्ली यावदेल्ल निज यावदेल्ल नावु फालो माडबेकु याके ई रीति एल्ल हेळ्तारे अंत हेळि ई वीडियो दली तिळ्कोळ्ळोण। प्रेग्नेंसी टाइम अल्ली आराम मन पूजे मे ये रीति रेस्ट्रिक्शन मत इन विषय ऐन अंतर 7 तिंगल आगद ना तेनकाय होड़ीबार्तिर हाउ निज याके रीति हेतर अरे आग हटे स्वल्प दौड़दीरते बग्गि तेनकाय ओडी आ टाइम आ तेनकाय चिपेन हटे ताकद्रे अथवा नम्बेल ताकि अब पेटे सूम्ने तंदे आगता अंत तेनकाय ಹೇಳ್ತಿರ್ತಾರೆ। ಮತ್ತೆ ನೆಕ್ಸ್ಟ್ ವಿಷಯ ಏನು ಅಂತ ಹೇಳಿದ್ರೆ ಈ ರೀತಿ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಹೋಮಗಳಾಗಿರಬಹುದು ನಾವು ನಡೆಸ್ಕೊಡೋದಾಗಿರಬಹುದು ಇಲ್ಲ ಎಲ್ಲಾದರೂ ಹೋಮಕ್ಕೆ ನಾವು ಹೋಗೋದಾಗಿರಬಹುದು ಇಲ್ಲ ಈ ಸತ್ಯನಾರಾಯಣ ಪೂಜೆ ಈ ರೀತಿ ತುಂಬಾ ಹೊತ್ತು ಮಾಡುವಂತ ಪೂಜೆ ಎಲ್ಲ ಇರುತ್ತೆ ಅಲ್ವಾ ಅದಕ್ಕೆ ಗರ್ಭಿಣಿಯರು ಹೋಗಬಾರದು ಅಂತ ಹೇಳ್ತಿರ್ತಾರೆ। ಇದೂನು ನಿಜ ಯಾಕೆ ಅಂತ ಹೇಳಿದ್ರೆ ಈ ಪೂಜೆ ಎಲ್ಲಾನು ತುಂಬಾ ಹೊತ್ತು ಮಾಡ್ತಾರೆ 2 ಅವರು 3 ಅವರು ಈ ರೀತಿ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಈ ಪೂಜೆಗಳನ್ನೆಲ್ಲ ಮಾಡ್ತಾ ಇರ್ತಾರೆ। ಒಂದಸಲ ಹೋಗಿ ನಾವು ಪೂಜೆಯಲ್ಲಿ ಇಲ್ಲ ಹೋಮ್ ದಲ್ಲಿ ಹೋಗಿ ಕೂತ್ಕೊಂಡಾಗ ಮತ್ತೆ ಮಧ್ಯದಲ್ಲಿ ಎದ್ದು ಬರಬಾರದು। ಆದರೆ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಒಂದೇ ಜಾಗದಲ್ಲಿ ಈ ರೀತಿ 2 ಅವರ್ 3 ಅವರ್ ಕೂತ್ಕೊಂಡಿರೋದಕ್ಕೆ ಆಗೋದೇ ಇಲ್ಲ, ನಾವು ಸ್ವಲ್ಪ ಹೊತ್ತು ಓಡಾಡಬೇಕಾಗುತ್ತೆ। ಹಾಗಾಗಿ ಒಂದೇ ಜಾಗದಲ್ಲಿ ಅದು ನೆಲದ ಮೇಲೆ ತುಂಬಾ ಹೊತ್ತು ಕೂತ್ಕೊಂಡಿರೋದಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳಿ ಗರ್ಭಿಣಿಯರು ಈ ರೀತಿ ಹೋಮ ಆಗಿರಬಹುದು ವ್ರತಗಳಾಗಿರಬಹುದು ಇಲ್ಲ ಈ ರೀತಿ ಸತ್ಯನಾರಾಯಣ ಪೂಜೆ ಇದೆಲ್ಲಾನು ಮಾಡಬಾರದು ಅಂತ ಹೇಳ್ತಿರ್ತಾರೆ। ಮತ್ತೆ ಅದೇ ರೀತಿನೇ ವ್ರತಗಳನ್ನು ಮಾಡಬಾರದು, ವ್ರತಗಳು ಮಾಡೋದರಲ್ಲಿ ಉಪವಾಸ ಎಲ್ಲ ಇದ್ದು ಮಾಡಬೇಕು ಊಟ ಮಾಡಬಾರದು ಅಂತೆಲ್ಲ ಹೇಳ್ತಿರ್ತಾರೆ। ಸೋ ಆ ರೀತಿ ಕಂಡೀಷನ್ಸ್ ಇದೆ ಅಂತ ಹೇಳಿದ್ರೆ ಆ ವ್ರತಗಳನ್ನ ಈ ಟೈಮ್ ಅಲ್ಲಿ ನಾವು ಸ್ಕಿಪ್ ಮಾಡಬಹುದು, ಇಲ್ಲ ಬೆಳಗ್ಗೆ ಎಲ್ಲ ಪೂಜೆನ ನೀವು ಮುಗಿಸ್ಕೊಳ್ಳೋ ರೀತಿ ಇದ್ರೆ ಆ ವ್ರತಗಳನ್ನು ಸಹ ಈಗ ಎಕ್ಸಾಂಪಲ್ ವರಮಹಾಲಕ್ಷ್ಮಿ ವ್ರತ ನೀವು ಈವನಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಊಟ ಮಾಡದೇ ಇರಬೇಕಾಗುತ್ತೆ। ಅದೇ ನೀವು ಬೆಳಗ್ಗೆನೆ ಪೂಜೆ ಎಲ್ಲ ಮಾಡ್ಕೊಂಡ್ರೆ ನೀವು ಆರಾಮಾಗಿ ವರಮಹಾಲಕ್ಷ್ಮಿ ವ್ರತನನ್ನು ಆಚರಿಸಬಹುದು ಈ ರೀತಿ। ನೆಕ್ಸ್ಟ್ ಇನ್ನೊಂದು ವಿಷಯ ಏನು ಹೇಳ್ತಾರೆ ಅಂದ್ರೆ 7 ತಿಂಗಳ ಆದ ನಂತರ ದೇವಸ್ಥಾನಕ್ಕೆ ಹೋಗಬಾರದು ಅಂತ ಹೇಳ್ತಿರ್ತಾರೆ। ಅದು ಯಾವ ರೀತಿ ದೇವಸ್ಥಾನ ಅಂದ್ರೆ ಈ ಪುಣ್ಯ ಕ್ಷೇತ್ರಗಳು ಇರ್ತವೆ ಅಲ್ವಾ ಅದು ತುಂಬಾನು ದೂರ ಇರುತ್ತೆ, ಅಷ್ಟು ದೂರ ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ 7 ತಿಂಗಳ ಆದ ನಂತರ। ಮತ್ತೆ ತುಂಬಾ ದೇವಸ್ಥಾನಗಳು ಬೆಟ್ಟ ಹತ್ತೋ ರೀತಿ ಇರುತ್ತೆ, ಸೋ ಮೆಟ್ಲ ಅನ್ನೋದು ತುಂಬಾ ಹೆಚ್ಚಾಗಿ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ರಶ್ ತುಂಬಾ ಓವರ್ ಆಗಿರುತ್ತೆ। ಈಗ ತಿರುಪತಿ ಆಗಿರ್ಬೋದು ಧರ್ಮಸ್ಥಳ ಆಗಿರ್ಬೋದು ಈ ರೀತಿ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ತುಂಬಾನೇ ರಶ್ ಇರುತ್ತೆ, ಸೋ ಆ ಜಾಗದಲ್ಲೆಲ್ಲ ಗರ್ಭಿಣಿಯರಿಗೆ ಕಷ್ಟ ಆಗುತ್ತೆ, ಉಸಿರಾಡೋದಕ್ಕೆ ತೊಂದರೆ ಆಗ್ಬೋದು, ಟ್ರಾವೆಲ್ ಮಾಡೋದಕ್ಕೆ ತೊಂದರೆ ಆಗ್ಬೋದು, ಇಲ್ಲ ಮೆಟ್ಲ ಹತ್ತೋದಕ್ಕೆ ತೊಂದರೆ ಆಗ್ಬೋದು। ಆದ್ರಿಂದ 7 ತಿಂಗಳ ಆಗಿದ ನಂತರ ಈ ರೀತಿ ದೇವಸ್ಥಾನಕ್ಕೆಲ್ಲ ಹೋಗಬಾರದು ಅಂತ ಹೇಳ್ತಾರೆ। ಬಟ್ ನಿಮ್ಮ ಮನೆ ಹತ್ರ ಇರೋ ದೇವಸ್ಥಾನ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ನೀವು ಆರಾಮಾಗಿ ಹೋಗಿ ಬರ್ಬೋದು, ಅಲ್ಲೂ ನೋಡ್ಕೊಳ್ಳಿ ಮೆಟ್ಲು ತುಂಬ ಜಾಸ್ತಿ ಇರೋ ದೇವಸ್ಥಾನ ಆದರೆ ಬೇಡ, ನಾರ್ಮಲ್ ಆಗಿ ಹೋಗಿ ಬರೋ ದೇವಸ್ಥಾನ ಅಂತ ಹೇಳಿದ್ರೆ ನೀವು ಆರಾಮಾಗಿ ಹೋಗಿ ಬರ್ಬೋದು, ಇದರಲ್ಲಿ ರೆಸ್ಟ್ರಿಕ್ಷನ್ಸು ಯಾವುದೇ ರೀತಿ ಇಲ್ಲ, ನೀವು 9 ತಿಂಗಳ ತನಕ ಆರಾಮಾಗಿ ಹೋಗಿ ಬರ್ಬೋದು। ನನ್ನ ಎಕ್ಸ್ಪೀರಿಯನ್ಸ್ನು ಹೇಳ್ತಾ ಇದ್ದೀನಿ ನಿಮಗೆ, ಫಸ್ಟ್ ಟೈಮ್ ಪ್ರೆಗ್ನೆನ್ಸಿಯಲ್ಲಿ ನಾನು ಅಷ್ಟು ಪೂಜೆಗಳು ದೇವಸ್ಥಾನಕ್ಕೆಲ್ಲ ಅಷ್ಟು ಹೋಗಲಿಲ್ಲ, ಬಟ್ ಸೆಕೆಂಡ್ ಟೈಮ್ ನನಗೆ ಒಂದು ಗಂಡು ಪಾಪ ಆಗಬೇಕು ಅಂತ ತುಂಬಾ ಆಸೆ ಇತ್ತು, ಹಾಗಾಗಿ ಮನೆಯಲ್ಲೂ ಸರಿ ದೇವಸ್ಥಾನಕ್ಕೆ ಹೋಗೋದು ಸರಿ ನಾನು ಸ್ವಲ್ಪ ಕಂಟಿನ್ಯೂಸ್ ಆಗಿ ಪೂಜೆಗಳನ್ನು ಮಾಡ್ತಾ ಇದ್ದೆ, ಅದೇ ರೀತಿ ದೇವಸ್ಥಾನಕ್ಕೂ ಹೋಗ್ತಿದ್ದೆ, ಏನೂ ಆಗಲಿಲ್ಲ, ಎಲ್ಲ ಒಳ್ಳೆಯದೇ ಆಯಿತು। ಸೊ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ್ದು ಮಾಡಬಾರ್ದು ಅದನ್ನು ತಿಳ್ಕೊಂಡು ಅದನ್ನು ಮಾಡದೇ ಇರಿ ಸಾಕು। ಸೊ ಆರಾಮಾಗಿ ನೀವು ಮನೆಗಳಲ್ಲಿ ಪೂಜೆಗಳನ್ನು ಮಾಡ್ಕೊಬೋದು, ದೇವಸ್ಥಾನಕ್ಕೂ ಹೋಗಿ ಬರ್ಬೋದು, ಬಟ್ ತುಂಬ ದೂರ ಟ್ರಾವೆಲ್ ಮಾಡೋದು ಬೇಡ, ತುಂಬ ಮೆಟ್ಲು ಹತ್ತೋದು ಬೇಡ, ತುಂಬ ರಶ್ ಇರೋ ಹತ್ರ ಹೋಗೋದು ಬೇಡ ಅಷ್ಟೇ। ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ। ಥ್ಯಾಂಕ್ ಯು।